ಹಾಯ್ ಹಲೋ ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಮಕ್ಕಳಿಗೆ ಬೇಗ ಈಸಿಲಿ ಕೋಲ್ಡ್ ಆಗೋದು, ಕಾಫ್ ಆಗೋದು, ತುಂಬ ಕಫ ಕಟ್ಟಿರುತ್ತೆ. ಸೊ ಈ ಥರದ ಮಕ್ಕಳಿಗೆ ಮನೆಯಲ್ಲೇ ನಾವು ಒಂದು ಬೆಸ್ಟ್ ಹೋಮ್ ರೆಮಿಡಿನ ತಯಾರಿಸೋಣ. ಸೊ ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಾಡುವ ಸಮಸ್ಯೆಗಳೇನಂತ ಅಂದರೆ ಕೆಮ್ಮು, ನೆಗಡಿ, ಶೀತ, ತುಂಬ ಕಫ ಕಟ್ಟೋದು. ಆವಾಗ ನಾವು ಒಂದು ಕೋಲ್ಡ್ ಸಿರಪ್ ಆಗಲಿ, ಒಂದು ಕಾಫ್ ಸಿರಪ್ ಆಗಲಿ ನೋಡ್ಬಿಟ್ಟು ಹಾಕ್ತೀವಿ, ಆವಾಗ ಕಡಿಮೆ ಆದಂಗೆ ಆಗುತ್ತೆ. ಬಟ್ ಅದಾದಮೇಲೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸೊ ಇದನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ಈ ಥರದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಸೊ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ನಾವು ಮನೆಯಲ್ಲೇ ಏನೇನು ಮಾಡ್ಬೋದು ಅಂತ ನಾನು ಬ್ರೀಫಾಗಿ ಹೇಳ್ತೀನಿ. ಸಾಮಾನ್ಯವಾಗಿ ಈ ಥರದ ಮಕ್ಕಳಲ್ಲಿ ಅಥವಾ ದೊಡ್ಡವ್ರಿಗೂ ಸಹ ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ವೈಟಮಿನ್ ಸಿ ರಿಚ್ ಫುಡ್ಸ್ನ ಜಾಸ್ತಿ ಕೊಡಬೇಕಾಗುತ್ತೆ. ಅಂದರೆ ಫ್ರೂಟ್ಸಲ್ಲಿ ಬಂದರೆ ಕಿತ್ತಳೆ ಹಣ್ಣು, ಪಪ್ಪಾಯ, ಮೂಸಂಬಿ, ಆಮೇಲೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಥವಾ ಆಮ್ಲ ಅಂತ ಹೇಳ್ತೀವಿ. ಇದರಲ್ಲಿ ವೈಟಮಿನ್ ಸಿ ತುಂಬ ಹೆಚ್ಚಾಗಿರುತ್ತೆ. ಇದನ್ನು ಉಪಯೋಗಿಸ್ಕೊಂಡು ನಾವು ಇವತ್ತು ಕಷಾಯ ಮಾಡ್ತೀವಿ. ನಾವು ಕಷಾಯ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಈ ಕಷಾಯಕ್ಕೆ ನಮಗೆ ಮೊದಲು ತುಳಸಿ, ನೆಲ್ಲಿಕಾಯಿ, ಜೇನುತುಪ್ಪ, ಒನ್ ಟೈಮ್ಗೆ ನೀವು 1 ನೆಲ್ಲಿಕಾಯಿ ತಗೊಳ್ಳಿ. ಇದನ್ನು ಚೆನ್ನಾಗಿ ಈ ಥರ ಪೀಸ್ ಮಾಡ್ಕೊಳ್ಳಿ. ಒಂದು 5 ರಿಂದ 6 ತುಳಸಿ ಎಲೆಗಳು, 1/2 ಸ್ಪೂನ್ ಹನಿ ಸಾಕಾಗುತ್ತೆ. ಸೊ ಈ ಮೂರನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಸೋಸ್ಕೊಳ್ಳಿ. ಕಷಾಯ ರೆಡಿಯಾಗಿದೆ. ಈ ಕಷಾಯನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಮಕ್ಕಳಿಗೆ ಕೊಡ್ತಾ ಬಂದರೆ ಖಂಡಿತ ನಿಮಗೆ ಆ ಡಿಫ್ರೆನ್ಸ್, ಅದು ಇಂಪ್ರೂವ್ಮೆಂಟ್ ಖಂಡಿತ ಕಾಣುತ್ತೆ. ದಯವಿಟ್ಟು ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳಿಗೆ ಈ ರೀತಿ ಸಮಸ್ಯೆ ಇದ್ದರೆ ಅಥವಾ ನಿಮಗೆ ಆಗಲಿ ಈ ರೀತಿ ಸಮಸ್ಯೆ ಇದ್ದರೆ ದೊಡ್ಡವರು ಸಹ ಇದನ್ನು ತೊಗೊಬೋದು. ಇದಿಷ್ಟು ಇವತ್ತಿನ ವಿಷಯ. ಈ ವಿಷಯ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್ ಎವ್ರಿವನ್. ನಮಸ್ತೆ.